ಹಾಯ್ ಹಲೋ ಆಲ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಕಿಚಡಿ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟ್ ಇಲ್ಲಿ ಆಯಿಲ್ ಮತ್ತು ತುಪ್ಪ ಹಾಕಿದ್ದೀನಿ, ಅದಕ್ಕೆ ಜೀರಿಗೆ, ಆಮೇಲೆ ಮೆಣಸು ಮತ್ತು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಆನಿಯನ್ ಹಾಕ್ಕೋಬೇಕು. ಆನಿಯನ್ ಹಾಕ್ಕೊಂಡ್ಮೇಲೆ ಕರಿಬೇವು ಹಾಕ್ಕೋಬೇಕು. ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ನಾನಿಲ್ಲಿ ಮರ್ತೋಗಿ ಅರಿಶಿನ ಆಮೇಲೆ ಹಾಕಿದ್ದೀನಿ. ಸೊ ಈ ಟೈಮಲ್ಲೇ ಅರಿಶಿನ ಹಾಕ್ಕೊಂಬಿಡಿ. ಸೊ ಇವಾಗ ಸ್ವಲ್ಪ ಮಗ್ಗಲಿ ಅದು ಆನಿಯನ್ಸು. ಅದಾದಮೇಲೆ ಇವಾಗ ಒಂದು ಟೊಮೆಟೊ ಹಾಕ್ಕೊಳ್ಳಿ. ಈ ಟೊಮೆಟೊ ಸಾಫ್ಟ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು, ಬಟ್ ನಾನು ಇದು ಮಕ್ಕಳಿಗೆ ಮೆಣಸು ಪುಡಿ ಇದೆಯಲ್ಲ ಅದೊಂದೇ ಸಾಕು ಮಕ್ಕಳಿಗೆ, ಅಷ್ಟೇ ಖಾರ. ಅದಕ್ಕೆ ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿಲ್ಲ. ದೊಡ್ಡವ್ರಿಗೆ ಮಾಡಿದ್ರೆ ಇದು ಒಂದು ಸ್ವಲ್ಪ 2 ಮೆಣಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಆಲ್ರೆಡಿ ನೆನೆಸಿಟ್ಟಿರುವಂಥ ಅಕ್ಕಿ ಮತ್ತು ಹೆಸರುಬೇಳೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ನೀರು ಇದ್ಬಿಟ್ಟು 1 ಗ್ಲಾಸ್ಗೆ 4 ನೀರು ಹಾಕಬೇಕು. ಸೊ 1:4 ವಾಟರ್ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಕುದಿಯೋವರೆಗೂ ಬರಲಿ. ಇದು ಕ್ಲೋಸ್ ಮಾಡಿ 2 ವಿಷಲ್ ಬರೋವರೆಗೂ ವೆಯ್ಟ್ ಮಾಡಿ. ಇಲ್ಲಿ ನಾವು ಒಗ್ಗರಣೆಗೆ ವೆಜಿಟೇಬಲ್ಸ್ ಕೂಡ ಹೀರೆಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದು ಕೂಡ ಹಾಕ್ಕೋಬೋದು. ಬಟ್ ನಾನಿಲ್ಲಿ ಟೊಮೆಟೊ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ 2 ವಿಷಲ್ಸ್ ಆಗಿದೆ. ಸೊ ಇಲ್ಲಿ ನೋಡಿ ರೆಡಿ ಆಗಿದೆ ಕಿಚಡಿ ಅನ್ನೋದು. ಇದು ಮಕ್ಕಳಿಗೆ ಕೋಲ್ಡು ಕಾಫ್ ಆದಾಗ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಅವ್ರು ಆ ಟೈಮಲ್ಲಿ ಬಾಯಿ ಚೆನ್ನಾಗಿರಲ್ಲ. ಇಲ್ಲಿ ಮೆಣಸು ಜೀರಿಗೆ ಪುಡಿ ಯೂಸ್ ಮಾಡಿರ್ತೀವಲ್ಲ, ಸೊ ತುಂಬಾ ಯೂಸ್ಫುಲ್ ಆಗುತ್ತೆ ಕೋಲ್ಡು ಕಾಫ್ ಆದಾಗ. ಒಂದು ಸಲ ಇದು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.